ಕ್ರಮ ಅಡಿಯಲ್ಲಿ ಇಂದು ಬೃಹತ್ ರಕ್ತದಾನ ಶಿಬಿರವನ್ನು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ಎರೆಹೆಂಚನಾಳ್ ಗ್ರಾಮ ಪಂಚಾಯಿತಿ ಎರೆಹೆಂಚನಾಳ್ ವ್ಯಾಪ್ತಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದು 15 ದಿವಸದ ಒಂದು ದೊಡ್ಡ ಕಾರ್ಯಕ್ರಮ ಇದೆ. ಇದರಲ್ಲಿ ಒಂದು ಇವತ್ತು ರಕ್ತದಾನ ಶಿಬಿರ ಮತ್ತು ಅಂಗಾಂಗ ದಾನ ಶಿಬಿರವನ್ನು ಇವತ್ತು ಏರ್ಪಡಿಸಲಾಗಿದೆ. ಈ ಶಿಬಿರಕ್ಕೆ ಸಂಜೀವಿನಿ ಬ್ಲಡ್ ಬ್ಯಾಂಕ್ ದವರು ಮತ್ತು ಎರೆಹೆಂಚನಾಳದ ಗ್ರಾಮ ಪಂಚಾಯಿತಿಯವರು ಸರ್ವ ಸದಸ್ಯರು ಹಿರಿಯರು ಮುಖಂಡರು ಮತ್ತು ಯುವ ಯುವಕರು ಆಮೇಲೆ ಮಹಿಳಾ ಸಂಘದವರು ಆಮೇಲೆ ಇನ್ನ ಇತರ ಇಲಾಖೆದವರು ನಮ್ಮೆಲ್ಲರಿಗೂ ಕೈ ಜೋಡಿಸಿ ಈ ಒಂದು ಬ್ಲಡ್ ಬ್ಯಾಂಕ್ ಈ ಒಂದು ರಕ್ತದಾನ ಶಿಬಿರವನ್ನು ಯಶಸ್ವಿಗೊಳಿಸಲಿಕ್ಕೆ ಎಲ್ಲರೂ ಕೈ ಜೋಡಿಸಿದ್ದಾರೆ. ಈ ಶಿಬಿರವನ್ನು ಯಶಸ್ವಿಗೊಳಿಸಲಿಕ್ಕೆ ನಾವು ನೀವು ಎಲ್ಲರೂ ಕೂಡಿ ಒಂದು ರಕ್ತದಾನ ಮಾಡೋದ್ರಿಂದ ಒಂದು ಜೀವದಾನ ಮಾಡಿದಂಗೆ. ಯಾಕಂದ್ರೆ ನಾವು ನೋಡ್ತೇವೆ ಎಷ್ಟೋ ಜನ ರಕ್ತದಿಂದ ಬಳಲ್ತಾ ಇರ್ತಾರೆ. ಅದರ ಸಲುವಾಗಿ ಅವ್ರಿಗೆ ರಕ್ತ ಇಲ್ಲದ ಕಾರಣ ಅವರು ಜಗತ್ತಿನಿಂದ ಮರಣ ಹೊಂದಿ ಹೋಗ್ಬಿಡ್ತಾರ. ಆದ್ರೆ ನಾವು ಇವತ್ತು ಬ್ಲಡ್ ಕೊಡೋದ್ರಿಂದ ಒಬ್ಬರದು ಜೀವ ಉಳಿಸಿದಂಗೆ ಆಗ್ತೈತಿ. ಇದಕ್ಕೆ ನಮ್ಮ ಊರಿನ ಎಲ್ಲಾ ಎರೆಹೆಂಚನಾಳಿನ ಎಲ್ಲಾ ಜನರು ಯುವಕರು ಮತ್ತು ಎಲ್ಲಾ ಸಂಘದವರು ಇದಕ್ಕೆ ಕೈ ಜೋಡಿಸಿ ಎಲ್ಲರ ಜೀವವನ್ನು ಉಳಿಸಲಿಕ್ಕೆ ಒಂದು ದೊಡ್ಡ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಈ ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲರೂ ಕೈ ಜೋಡಿಸ್ತೀರಂತ ಹೇಳಿ ಬಯಸಿ ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸೋಣ. ನಮ್ಮ ಹೆಸರು ಫಾರೂಕ್ ಎಲಿಗಾರ್ CHO ಅಂದ್ರೆ ಸಮುದಾಯ ಆರೋಗ್ಯ ಅಧಿಕಾರಿ ಎರೆಹೆಂಚನಾಳ್. ಇದೊಂದು ಮಾತನ್ನು ಇಲ್ಲಿ ಎರೆಹೆಂಚನಾಳ್ ಗ್ರಾಮ ಪಂಚಾಯತಿ ಆವರಣದಲ್ಲಿ ಇದೇನು ಅಂತ ನರೇಂದ್ರ ಮೋದಿ ಹುಟ್ಟು ಹಬ್ಬದ ಅಂಗವಾಗಿ ಇವತ್ತೇನು ನರೇಂದ್ರ ಮೋದಿ ಅವರು ಇವತ್ತು ರಕ್ತದಾನ ಶಿಬಿರ ಇದೇನು ಅಂದ್ಕೊಂಡ್ರೆ ಅದು ಒಳ್ಳೇದು. ಈಗ ಯಾವುದೇ ಗ್ರಾಮದಾಗ ಯಾರೇ ಇರ್ಬೋದು ಇವತ್ತು ಯುವಕರು ಇರ್ಬೋದು ಹಿರಿಯರು ಇರ್ಬೋದು ಅವ್ರೇನಿತ್ತು ಡಾಕ್ಟ್ರಿಗೆ ಇವತ್ತು ಚೆಕ್ ಮಾಡಿ ಇವತ್ತು ರಕ್ತ ಒಂದು ಕೊಡೋಕ್ಕೆ ನಡೀತಿತ್ತು ಹಾಕೋಗಿಲ್ಲ ಅವ್ರು ಎಲ್ಲದ ರೀತಿಯಿಂದ ಅವ್ರು ಒಂದು ಚೆಕ್ ಮಾಡಿ ಅವ್ರಿಗೆ ಹೇಳ್ತಾರೆ ಆ ಪ್ರಕಾರ ರಕ್ತ ಕೊಡೋದು ಒಳ್ಳೇದಂತ ನಮ್ಗೆ ಅನ್ಸುತ್ತೆ. ಯಾಕೆ ಒಳ್ಳೇದಂತಂದ್ರೆ ಒಂದು ರಕ್ತ ಅಂದ್ರೆ ಏನು ಒಳಗೆ ಒಂದು ಕ್ಲೀನ್ ಸರ್ಕ್ಯುಲೇಷನ್ ಕರೆಕ್ಟಾಗಿ ರಕ್ತ ಕೊಟ್ಟರು ಹೊಸ ರಕ್ತ ಚಲಾವಣೆ ಆಗುತ್ತೆ. ನಮ್ಮ ಏನು ದೇಹ ಅನ್ನೋದು ದೇಹ ಸಹಿತ ನಮಗೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಬಲಿಷ್ಠ ಆಗಿ ಇವತ್ತೊಂದು ದೇಹಕ್ಕೆ ಒಂದು ಅಗ್ದಿ ಸರಳ ರೀತಿ ಒಳಗೇನು ನಮ್ಮ ದೇಹ ಶಕ್ತಿ ಬರೋಂಥ ವಿಚಾರ ಆಗುತ್ತೆ. ಹೆಚ್ಚು ಚಾಲ್ತಿ ಒಳಗೆ ರಕ್ತ ಹೆಚ್ಚು ಚಾಲ್ತಿ ಆಗುತ್ತೆ. ಕೆಲವೊಬ್ಬರು ಏನಾಕೈತಿ ರಕ್ತ ಕೊಟ್ಟರೆ ನಾವು ಭಾಳ ವೀಕ್ ಆಯ್ತೀವಿ ಅಂತ ಅಂತಾರೆ. ಅದು ತಪ್ಪು ಭಾವನೆ. ಪ್ರತಿಯೊಬ್ಬರು ರಕ್ತ ಕೊಡೋದ್ರಿಂದ ಮನುಷ್ಯನಿಗೆ ಆರೋಗ್ಯಕರ ಒಳ್ಳೆಯದು. ಅದು ಯಾವುದೇ ಥರದಿಂದ ಮನುಷ್ಯನಿಗೆ ಶಕ್ತಿನೇ ಬರ್ತಾ ವ್ಯಾಯಾಮ ಮಾಡೋಕ್ಕೂ ಒಂದು ಶಕ್ತಿ ಇರ್ತೈತಿ. ಹೆಚ್ಚು ರಕ್ತ ಕಲೆಕ್ಟ್ ಆಕೈತಿ. ಆ ರಕ್ತ ಕೊಡೋದ್ರಿಂದ ಮನುಷ್ಯನಿಗೆ ಭಾಳ ಒಂದು ಚೈತನ್ಯ ಹೊಂದುತ್ತೆ. ಆ ಚೈತನ್ಯದ ಅನುಕೂಲ ಆಗತ್ತಂದು ಎಲ್ಲ ಪ್ರತಿಯೊಬ್ಬರು ಯುವಕರಾಗಲಿ ಹಿರಿಯರಾಗಲಿ ಯಾರೇ ಇರ್ಬೋದು ಆ ರಕ್ತ ಕೊಡೋಂಥ ವ್ಯವಸ್ಥೆ ಆಗಬೇಕಂದು ಈ ಮೂಲಕ ನಾನು ಮಾಧ್ಯಮದ ಮೂಲಕ ಹೇಳಿದ್ದೇನೆ. ಧನ್ಯವಾದ.